ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ 1,17,00,000 ರೂಪಾಯಿ ವೆಚ್ಚದಲ್ಲಿ ದೇವರಾಜ ಅರಸು ಭವನದ ಕಟ್ಟಡ ಕಾಮಗಾರಿಗೆ ಶಾಸಕ ಗಣೇಶ್ ಹುಕ್ಕೇರಿ ಚಾಲನೆಯನ್ನು ನೀಡಿದರು. ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿರುವ ದೇವರಾಜ ಅರಸು ಭವನದ ಕಟ್ಟಡ ಕಾಮಗಾರಿಗೆ ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಚಿಕ್ಕೋಡಿಯ ಸಂಪಾದನಾ ಮಠದ ಸ್ವಾಮೀಜಿಯವರು ಜೊತೆಗೂಡಿ ಚಾಲನೆಯನ್ನು ನೀಡಿದರು. ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ಶಾಸಕ ಗಣೇಶ್ ಹುಕ್ಕೇರಿ, ಚಿಕ್ಕೋಡಿ ಪಟ್ಟಣದಲ್ಲಿ ದೇವರಾಜ ಅರಸು ಇಲಾಖೆಯ ಕಳೆದು ಹಲವು ದಿನಗಳಿಂದ ಬಾಡಿಗೆ ಕಟ್ಟಡದಲ್ಲಿ ನಡೆಸಲಾಗುತ್ತಿತ್ತು. ಈ ಇಲಾಖೆಯ ಸ್ವತಃ ಕಟ್ಟಡ ಆಗಬೇಕೆಂದು ಜನರ ಆಶಯವಾಗಿತ್ತು ಹಾಗೂ ಚಿಕ್ಕೋಡಿ ಜಿಲ್ಲೆ ಆಗುವ ಮುಂದಿನ ಆಲೋಚನೆಯೊಂದಿಗೆ ದೇವರಾಜ ಅರಸು ಭವನದ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇವೆ ಎಂದರು. ನಂತರ ಸ್ಥಳೀಯ ಪುರಸಭೆಯ ಸದಸ್ಯರ ಸಾವಿರ್ ಜಮಾದಾರ್ ಮಾತನಾಡಿ, ಕಳೆದ ಹಲವು ದಿನಗಳಿಂದ ಚಿಕ್ಕೋಡಿಯಲ್ಲಿ ದೇವರಾಜ ಅರಸು ಭವನ ನಿರ್ಮಾಣ ಆಗಬೇಕು ಎನ್ನುವುದು ಜನರ ಆಶಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಮಾಜಿ ಸಂಸದ ಪ್ರಕಾಶ್ ಹುಕ್ಕೇರಿ ಅವರ ಪ್ರಯತ್ನದ ಫಲವಾಗಿ ದೇವರಾಜ ಅರಸು ಭವನದ ಕಟ್ಟಡ ಕಾಮಗಾರಿಗೆ ಚಾಲನೆಯನ್ನು ನೀಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಭಗವಾನ್, ಅನಿಲ್ ಮಾನೆ, ರಾಮಮಾನೆ, ಇರ್ಫಾನ್ ಬಿಪಾರಿ, ನರೇಂದ್ರ ನೆರ್ಲಿಕರ್, ರಾಮಚಂದ್ರ ಶಿಪ್ಪೂರೆ, ಮದ್ರಸಾ ಜಮಾದಾರ್, ಫಿರೋಜ್ ಕಲಾವಂತ್, ರಾಜು ಗುಲ್ಗಂಜಿ, ಮುತ್ತುರಾಯನವರ್, ಕುಮಾರ್ ಕಮ್ಮಾರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಎಸ್ಡಿ ಸೌದಾಗರ್, ಮುರುಗೇಶ್ ಕಟಕ್ಬಾವಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಈ ಕಮಿಟಿದಲ್ಲಿ ಒಂದು ಸದಸ್ಯನಾಗಿ ಕೆಲಸ ಮಾಡುವಾಗ ಇವತ್ತು ಇಲಾಖೆದವರು ನನಗೊಂದು ಮನವಿ ಕೊಟ್ಟಿದ್ದರು, ಇಲ್ಲಿ ಒಂದು ಆಫೀಸ್ ಆಗಬೇಕಂತ ಚಿಕ್ಕೋಡಿಯಲ್ಲಿ. ಮುಂದಿನ ದಿನಮಾನದಲ್ಲಿ ಈ ಜಿಲ್ಲೆ ಆಗ್ತಿದ್ದಂಥ ಅದೊಂದು ನಿರೀಕ್ಷೆಗಳಿಟ್ಟ ಇವತ್ತು ಈ ಆಫೀಸ್ ಕಟ್ಟಡಕ್ಕೆ ನಾವು 1,17,00,000 ರೂಪಾಯಿ ಇವತ್ತಾಗಲೇ ಮಂಜೂರಾಗೈತಿ. ಆಕ್ಷನ್ ಪ್ಲ್ಯಾನು ರೆಡಿ ಐತಿ, ಮತ್ತು ಬಿಲ್ಡಿಂಗ್ದ ಪ್ಲ್ಯಾನ್ ಮಾಡಿ ಇವತ್ತು ಅಜ್ಜವ್ರ ಕಡೆಯಿಂದ ಚಿಕ್ಕೋಡಿ ಶ್ರೀ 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 ಸಪಾದ ಸ್ವಾಮೀಜಿ ವರದಿಂದ ಇವತ್ತು ಪಾಯ ಬರೆದಿವನ್ನು ಮಾಡಿದ್ವಿ. 50,00,000 ರೂಪಾಯಿ ಈಗಾಗಲೇ ಬಿಡುಗಡೆ ಆಗೈತಿ. 9 ತಿಂಗಳಲ್ಲಿ ಈ ಆಫೀಸನ್ನು ಉದ್ಘಾಟನೆ ಶ್ರೀಗಳಿಂದ ಓಪನಿಂಗ್ ಮಾಡಿದ್ವಿ.